ಆತ್ಮೀಯರೇ ಎಲ್ಲರಿಗೂ ನಮಸ್ಕಾರಗಳು. ಪ್ರೌಢಶಾಲಾ ಶಿಕ್ಷಕರು ಮತ್ತು ಪಿ ಯು ಉಪನ್ಯಾಸಕರು ಈ ಒಂದು ಹುದ್ದೆಯನ್ನು ಮಾಡಬೇಕಾದ್ರೆ ಇಲ್ಲಿ ಈ ಮೊದಲು TET ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಇರಲಿಲ್ಲ. ಆದರೆ ಇತ್ತೀಚೆಗೆ ನಾವು ವಾಟ್ಸಪ್, ಫೇಸ್ಬುಕ್ ಮತ್ತು ಬೇರೆ ಬೇರೆ ಒಂದು ಒಂದು ಸೋಷಿಯಲ್ ಮೀಡಿಯಾಸ್ನಲ್ಲಿ ಅಬ್ಸರ್ವ್ ಮಾಡ್ತಾ ಹೋದಾಗ ಸಾಕಷ್ಟು ಏನು ಮಾಹಿತಿ ಬರ್ತಾ ಇದೆ ಅಂದರೆ, ಪ್ರೌಢಶಾಲಾ ಶಿಕ್ಷಕರಾಗಬೇಕಾದರೂ ಜೊತೆ ಜೊತೆಯಲ್ಲಿ ಉಪನ್ಯಾಸಕ ಹುದ್ದೆಯನ್ನು ಕೂಡ, ಅಂದರೆ 11th 12th ಬೋಧನೆ ಮಾಡುವಂಥ ಒಂದು ಉಪನ್ಯಾಸಕರು ಶಿಕ್ಷಕರಿಗೆ ಕೂಡ ಈ TET ಉತ್ತೀರ್ಣವಾಗುವಂಥದ್ದು, ಅರ್ಹತೆಯನ್ನು ಪಡೆಯುವಂಥದ್ದು ಕಡ್ಡಾಯ ಎಂಬ ಒಂದು ಮಾಹಿತಿ ಬರ್ತಾ ಇದೆ. ಸೊ ಹಾಗಾದರೆ ಆ್ಯಕ್ಚುಲಿ ಇಲ್ಲಿ ಏನಿದೆ, ಇಲ್ಲಿ ನ್ಯಾಷನಲ್ ಕೌನ್ಸಿಲ್ ಫಾರ್ ಟೀಚರ್ ಎಜುಕೇಷನ್, ಅಂದರೆ ಈ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಒಂದು ಟೀಚರ್ ಎಜುಕೇಷನ್ ಕುರಿತಾಗಿ ಇರುವಂತಹ ಒಂದು ಕೌನ್ಸಿಲ್ ಒಂದು ಆದೇಶವನ್ನು ಹೊರಡಿಸಲಾಗಿದೆ. ದಿನಾಂಕ 3/2/2021, ಅಂದರೆ ಫೆಬ್ರವರಿ 3ಕ್ಕೆ ಒಂದು ಆದೇಶವನ್ನು ಹೊರಡಿಸಲಾಗಿದ್ದು, ಈ ಒಂದು ಆದೇಶದ ಮೇಲೆ ಸಾಕಷ್ಟು ಇಂಟರ್ಪ್ರಿಟೇಷನ್ ಆಗ್ತಾ ಇದೆ. ಈ ಒಂದು ಆದೇಶದಲ್ಲಿ ಏನಿದೆ ಅಂದರೆ, ಈ ಒಂದು ಈ ಒಂದು ಲೆಟರು ಯಾರಿಗೆ ಅಡ್ರೆಸ್ ಆಗಿದೆ ಅಂದರೆ, ಟು ದ ಚೇರ್ಮನ್ CBSE ನ್ಯೂ ಡೆಲ್ಲಿ ಹಾಗೂ ಟು ದ ಪ್ರಿನ್ಸಿಪಲ್ ಸೆಕ್ರೆಟರಿ ಕಮಿಷನರ್ಸ್ ಆಫ್ ಸ್ಕೂಲ್ ಎಜುಕೇಷನ್ ಆಫ್ ಸ್ಟೇಟ್ ಗೌರ್ಮೆಂಟ್ಸ್, ಅಂದರೆ ರಾಜ್ಯ ಒಂದು ಸ್ಟೇಟ್ ಗೌರ್ಮೆಂಟ್ ಏನಿದೆ ಅವರ ಒಂದು ಪ್ರಿನ್ಸಿಪಲ್ ಸೆಕ್ರೆಟರಿಗೆ ಎಲ್ಲರಿಗೂ ಕೂಡ ಅಡ್ರೆಸ್ ಮಾಡಿರುವಂಥ ಒಂದು ಲೆಟರ್ ಇದೆ. ಈ ಒಂದು ಲೆಟರ್ನಲ್ಲಿ ಏನಿದೆ ಕ್ಲಿಯರ್ ಆಗಿ ಅಂದರೆ, ಇನ್ಫಾರ್ಮೇಷನ್ ಅಬೌಟ್ ಟೀಚರ್ ಎಲಿಜಿಬಿಲಿಟಿ ಟೆಸ್ಟ್ ಬೀಯಿಂಗ್ ಕಂಡಕ್ಟೆಡ್ ಬೈ ಸ್ಟೇಟ್ ಯೂನಿಯನ್ ಟೆರಿಟರಿ ಆ್ಯಂಡ್ ದ CBSE. ಸೊ ಇಲ್ಲಿ ಏನಾಗ್ತದೆ ಅಂದರೆ, ಈ ಒಂದು ಇನ್ಫಾರ್ಮೇಷನ್ ಬಗ್ಗೆ ಹೇಳ್ತಾ ಇದ್ದಾರೆ. ಒಂದು ಏನಿದೆ ಅಂದರೆ, ದ NEP ನ್ಯಾಷನಲ್ ಎಜುಕೇಷನ್ ಪಾಲಿಸಿ 2020 ಪುಟ್ಸ್ ಫಾರ್ವರ್ಡ್ ಮೆನಿ ಪಾಲಿಸಿ ಚೇಂಜಸ್ ವೆನ್ ಇಟ್ ಕಮ್ಸ್ ಟು ಟೀಚರ್ಸ್ ಆ್ಯಂಡ್ ಟೀಚರ್ ಎಜುಕೇಷನ್. ದ ಪಾಲಿಸಿ ಏಮ್ಸ್ ಟು ಎನ್ಶೂರ್ ದಟ್ ಆಲ್ ಸ್ಟೂಡೆಂಟ್ಸ್ ಎಟ್ ಆಲ್ ಲೆವೆಲ್ಸ್ ಆಫ್ ಸ್ಕೂಲ್ ಎಜುಕೇಷನ್ ಆರ್ ಟಾಟ್ ಬೈ ಪ್ಯಾಷನೇಟ್, ಮೋಟಿವೇಟೆಡ್, ಹೈಲಿ ಕ್ವಾಲಿಫೈಡ್, ಪ್ರೊಫೆಷನಲಿ ಟ್ರೈನ್ಡ್ ಆ್ಯಂಡ್ ವೆಲ್ ಇಕ್ವಿಪ್ಡ್ ಟೀಚರ್ಸ್. ಅಂದರೆ ಈ ಒಂದು ನ್ಯಾಷನಲ್ ಎಜುಕೇಷನ್ ಪಾಲಿಸಿ ಅಥವಾ ನ್ಯೂ ಎಜುಕೇಷನ್ ಪಾಲಿಸಿ ಏನಿದೆ ನ್ಯಾಷನಲ್ ಮಟ್ಟದಲ್ಲಿ, ಈ ನ್ಯೂ ಎಜುಕೇಷನ್ ಪಾಲಿಸಿಯಲ್ಲಿ ಏನು ಯಾವ ಒಂದು ನಿಯಮಗಳನ್ನು ಅಳವಡಿಸಲಾಗಿದೆ ಅಂದರೆ, ಈ ಟೀಚರ್ಸ್ ಯಾವ ರೀತಿ ಇರಬೇಕು ಎಂಬುದರ ಕುರಿತಾಗಿ ಸ್ಪಷ್ಟವಾಗಿರುವಂತಹ ಒಂದು ಪರಿಕಲ್ಪನೆಯನ್ನು ಮೂಡಿಸಲಾಗಿದೆ. ಮೋಟಿವೇಟೆಡ್ ಇರಬೇಕು, ಹೈಲಿ ಕ್ವಾಲಿಫೈಡ್ ಇರಬೇಕು, ಪ್ರೊಫೆಷ್ನಲಿ ಟ್ರೈನ್ಡ್ ಆಗಿರಬೇಕು. ಸೊ ಇಂಥ ಟೀಚರ್ಸು ನಮ್ಮ ಒಂದು ಎಜುಕೇಷನ್ಗೆ ಬೇಕು ಎಂಬ ನ್ಯೂ ಎಜುಕೇಷನ್ ಪಾಲಿಸಿಯಲ್ಲಿ ಹೇಳಲಾಗಿದೆ. ಇನ್ನು ಎರಡನೇ ಪಾಯಿಂಟ್ ಏನು ಹೇಳಲಾಗಿದೆ, ಸೊ ಇವುಗಳನ್ನು ಮೊದಲು ಸ್ಟಡಿ ಮಾಡೋಣ. ಫೈನಲಿ ಇಲ್ಲಿ TET ಕಂಪಲ್ಸರಿನ ಇಲ್ವಾ, ಏನು ಹೇಳಿದೆ ಆದೇಶನ ನೋಡ್ತಾ ಹೋಗೋಣ. ಆದರೆ ಇಲ್ಲಿ ಎರಡನೇ ಪಾಯಿಂಟ್ ಏನು ಹೇಳಿದೆ, NEP 2020 ಅನಾಕ್ಟ್ಸ್ ನ್ಯೂಮರಸ್ ಚೇಂಜಸ್ ಇನ್ ಇಂಡಿಯಾ ಟೀಚರ್ ಎಜುಕೇಷನ್ ಸೆಕ್ಟರ್ ಅಂಡ್ ದ ರೆಫರೆನ್ಸ್ ಟಾಸ್ಕ್ ನಂಬರ್ 145 ಆಫ್ ದ ಮಿನಿಸ್ಟ್ರಿ ಆಫ್ ಎಜುಕೇಷನ್ ಲೆಟರ್ ಡೇಟೆಡ್ ಅಕ್ಟೋಬರ್ 2020. ದ NCT ಹ್ಯಾಸ್ ದೇರ್ ಫೋರ್ ಕನ್ಸ್ಟಿಟ್ಯೂಟೆಡ್ ಅ ಕಮಿಟಿ ಟು ಡೆವಲಪ್ ಅ ಕಾಂಪರೆನ್ಸಿವ್ TET ಗೈಡ್ಲೈನ್ಸ್. ಅಂದರೆ ಇಲ್ಲಿ ಏನಾಗಿದೆ, 2020 ಅಕ್ಟೋಬರ್ 23ರಲ್ಲಿ ಒಂದು ಏನು ಉಲ್ಲೇಖಿತವಾಗಿರುವಂಥ ಒಂದು ಲೆಟರ್ನಲ್ಲಿ ಏನಾಗಿದೆ ಅಂದರೆ, ಇಲ್ಲಿ TET ಗೈಡ್ಲೈನ್ಸ್, TET ಯಾವ ರೀತಿ ನಡಿಬೇಕು, ಅದರ ಒಂದು ರಚನೆ ಯಾವ ರೀತಿ ಇರಬೇಕು, ಅದರ ಒಂದು ಪರೀಕ್ಷೆ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಯಾವ ರೀತಿ ಇರಬೇಕು ಎಂಬುದರ ಕುರಿತಾಗಿ ಒಂದು ಕಮಿಟಿಯನ್ನು ಫ್ರೇಮ್ ಮಾಡಿತ್ತು. ಇಲ್ಲಿ ಏನು ಆ ಕಮಿಟಿ ಏನು ಮಾಡ್ತಾ ಇದೆ ಅಂದರೆ, TET ಟು ಆಲ್ ಲೆವೆಲ್ಸ್ ಆಫ್ ಸ್ಕೂಲ್ ಎಜುಕೇಷನ್ ಫ್ರಮ್ ಪ್ರಿಪರೇಟರಿ ಟು ಗ್ರೇಡ್ 12. ಸೊ ಈ ಕಮಿಟಿ ಏನು ಮಾಡಿದೆ, ತರಗತಿ 1ನೇ ತರಗತಿಯಿಂದ 12ನೇ ತರಗತಿವರೆಗೆ ಶಿಕ್ಷಕರು ನೇಮಕಾತಿ ಆಗಬೇಕಾದ್ರೆ ಆ ಶಿಕ್ಷಕರು ಯಾವ ರೀತಿಯ ಒಂದು TET ಪರೀಕ್ಷೆಯನ್ನು ಅಲ್ಲಿ ಫೇಸ್ ಮಾಡಬೇಕು, ಆ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರ್ತದೆ, ಆ ರಚನೆ ಯಾವ ರೀತಿ ಇರ್ತದೆ, ಪರೀಕ್ಷೆನ ಯಾವ ರೀತಿ ಕಂಡಕ್ಟ್ ಮಾಡಬೇಕು ಎಂಬುದರ ಕುರಿತಾಗಿ ಒಂದು ಗೈಡ್ಲೈನ್ಸನ್ನು ಈ ಕಮಿಟಿ ಸಬ್ಮಿಟ್ ಮಾಡಿದೆ. ಸೊ ಇದು ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಪಾಯಿಂಟ್. ಇಲ್ಲಿ ಏನಾಗ್ತಾ ಇದೆ, ಈ ಒಂದು ಕಮಿಟಿ ಏನು ಹೇಳ್ತಾ ಇದೆ ಅಂದರೆ, ಪ್ರಿಪರೇಟರಿ 2, ಅಂದರೆ ಹೆಚ್ಚು ಕಡಿಮೆ LKG ಇಂದ 12th ವರೆಗೆ ಏನು ಶಿಕ್ಷಕರು ಬೋಧನೆ ಮಾಡ್ತಾರೆ, ಅವರು ಯಾವ ರೀತಿಯ TET ಪರೀಕ್ಷೆಯನ್ನು ಪಾಸ್ ಆಗಬೇಕು, ಅರ್ಹತೆಯನ್ನು ಪಡಿಬೇಕು ಎಂಬುದರ ಕುರಿತಾಗಿ ಈಗಾಗಲೇ ಕಮಿಟಿ ತನ್ನ ವರದಿಯನ್ನು ಕೊಟ್ಟಿದೆ. ಸೊ ಈ ಒಂದು ಪಾಯಿಂಟ್ ಬೇಸಸ್ ಮೇಲೆ ಏನಾಗ್ತಾ ಇದೆ ಅಂದರೆ, ಅಪ್ ಟು 12th ವರೆಗೆ ಇಲ್ಲಿ TET ಕಡ್ಡಾಯ, TET ಅರ್ಹತೆ ಪರೀಕ್ಷೆಯನ್ನಾಗಿ ಮಾಡುವ ನಿಟ್ಟಿನಲ್ಲಿ ಎಲ್ಲ ಸ್ಟೇಟ್ಸ್ಗಳಿಗೆ ಆದೇಶ ಬರುವ ಸಾಧ್ಯತೆ ಇದೆ. ಸೊ ಇಲ್ಲಿ ಏನಿದೆ, ಅದು ಆ ಒಂದು ಗೈಡ್ಲೈನ್ಸ್ ಆ ಕಮಿಟಿ ಏನು ಮಾಡಿದೆ ಅಂದರೆ, ನ್ಯಾಷನಲ್ ಎಜುಕೇಷನ್ 2020 ಪಾಲಿಸಿ ಏನಿದೆ, ಬಿಫೋರ್ 31 ಮಾರ್ಚ್ 2021, ಅಂದರೆ ಈ ಒಂದು ಏನು ಕಮಿಟಿ ಕೊಟ್ಟಿರುವಂತಹ ಗೈಡ್ಲೈನ್ಸ್ ಏನಿದೆ, ಕಮಿಟಿ ಕೊಟ್ಟಿರುವಂತಹ ವರದಿ ಏನಿದೆ, ಈ ವರದಿಯನ್ನು 2021 ಮಾರ್ಚ್ 31ರ ಒಳಗೆ ಇದನ್ನು ಇಂಪ್ಲಿಮೆಂಟ್ ಮಾಡಬೇಕು ಎಂಬುದರ ಕುರಿತಾಗಿ ಅದು ತನ್ನ ವರದಿಯನ್ನು ಕೊಟ್ಟಿದೆ. ಸೊ ಪಾಯಿಂಟ್ 2 ಇಸ್ ವೆರಿ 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 ಇಂಪಾರ್ಟೆಂಟ್. ಸೊ ಈ ಒಂದು ನಿಟ್ಟಿನಲ್ಲಿ ಎಲ್ಲ ಒಂದು ಸ್ಟೇಟ್ ಏನು ಎಜುಕೇಷನ್ ಬೋರ್ಡ್ಸ್ ಇವೆ, ಇವುಗಳು ಕೂಡ ತಮ್ಮ ಒಂದು ರಾಜ್ಯದಲ್ಲಿ ಶಿಕ್ಷಕರ ನೇಮಕಾತಿಯನ್ನು ಮಾಡಿಕೊಳ್ಳುವಾಗ 1ನೇ ತರಗತಿಯಿಂದ 12ನೇ ತರಗತಿವರೆಗಿನ ಶಿಕ್ಷಕರು TET ಪಾಸ್ ಆಗುವಂತಹ ಇಲ್ಲಿ ಸಂದರ್ಭ ಬರ್ತದೆ, ಇದು ಅನಿವಾರ್ಯ ಕೂಡ ಇದೆ. ಸೊ ಆದ್ಮೇಲೆ ಯಾವೆಲ್ಲ ಅಭ್ಯರ್ಥಿಗಳು ಪ್ರೌಢಶಾಲಾ ಶಿಕ್ಷಕರಾಗುವ ನಿಟ್ಟಿನಲ್ಲಿ, ಜೊತೆ ಜೊತೆಯಲ್ಲಿ ಉಪನ್ಯಾಸಕರಾಗುವಂಥ ನಿಟ್ಟಿನಲ್ಲಿ ಪ್ರಯತ್ನವನ್ನು ಮಾಡ್ತಾ ಇದ್ದೀರಿ, ಖಂಡಿತವಾಗಿಯೂ ಕೂಡ ನೀವು ಈಗಾಗಲೇ ಒಂದು TET ಪ್ರಿಪ್ರೇಷನನ್ನು ಪ್ರಾರಂಭ ಮಾಡಿದರೆ ಅತ್ಯಂತ ಒಳ್ಳೆಯದು.
ಈ ನಿಮ್ಮ ಶಿಕ್ಷಕರಾಗುವ ನಿಟ್ಟಿನಲ್ಲಿ ನೀವು ಮಾಡುವಂಥ ಪ್ರಯತ್ನದಲ್ಲಿ ಈ ಒಂದು ವಿಡಿಯೋ ಖಂಡಿತವಾಗಿ ನಿಮಗೆ ಉಪಯೋಗವಾಗಿರುತ್ತೆ ಅಂತ ಭಾವಿಸ್ತಾ ಧನ್ಯವಾದಗಳು.